friends. Hi friends. Welcome to VRJ family. ಎಂಚುಲ್ಲರ್ ಮಾತಾ ಹೇಗಿದ್ದೀರಿ ಎಲ್ಲರೂ? ಇವತ್ತು ನಾವು ಶೃಂಗೇರಿ ಹೋಗ್ತಿದ್ದೇವೆ. ಸೊ ಇವತ್ತು ನಿಮಗೆ ನಮ್ಮ ಟ್ರಾವೆಲ್ ಲಾಗ್ ನೋಡಲಿಕ್ಕೆ ಸಿಗ್ತಿದೆ. ನಾವೀಗ ವೆಯ್ಟ್ ಮಾಡ್ತಿದ್ದೇವೆ. ನಮ್ಮ ಕಸಿನ್ ಒಬ್ಬರು ಬರಲಿಕ್ಕಿದ್ದಾರೆ. ಸೊ ಅವರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೇವೆ. ಮತ್ತು ನಾವು ಕಂಟಿನ್ಯೂ ಮಾಡ್ತೇನೆ ಯಾವ ಥರ ಎಲ್ಲ ನಮ್ಮ ಟ್ರಾವೆಲ್ ಎಲ್ಲ ಇರುತ್ತೆ, ನಾವು ಯಾವ ಥರ ಎಲ್ಲ ಎಂಜಾಯ್ ಮಾಡ್ತೇವೆ ಅಂತ ಮತ್ತೆ ನಿಮಗೆ ತೋರಿಸ್ತೇನೆ. ನಮ್ಮ ಕಸಿನ್, ನನ್ನ ಹಸ್ಬೆಂಡ್ ಇದ್ದು ಕಸಿನ್ ಇವರು ಯಶ್ವಿತ್ ಅಂತ. ನಾವು ಈಗ ಒಟ್ಟಾಗಿ ಶೃಂಗೇರಿಗೆ ಹೋಗ್ತಿದ್ದೇವೆ. ಏನಟ್ಟು ನಾವೀಗ ಪೆಟ್ರೋಲ್ ಹಾಕಲಿಕ್ಕೆ ಸ್ಟಾಪ್ ಮಾಡಿದ್ವಿ. ಇಲ್ಲಿದು ಸೀನ್ ನೋಡಿ, ಒಳ್ಳೆ ಸೀನ್ ಇದೆ ನೋಡಿ. ಇಲ್ಲಿ ಶೃಂಗೇರಿಗೆ ಇನ್ನೂ ಆ್ಯಕ್ಚುಲಿ 40 ಕಿಲೋಮೀಟ್ರ್ ಏನಿದೆ ಶೃಂಗೇರಿಗೆ. ಆ ಕಡೆ ನೋಡಿ ರಬ್ಬರ್ ಎಸ್ಟೇಟ್ ಕಾಣ್ಬೋದಲ್ಲಿ, ಒಳ್ಳೆ ವ್ಯೂ ಇದೆ. ಓಕೆ, ಇನ್ನು ನಾವು ಶೃಂಗೇರಿಯಲ್ಲಿ ಸಿಗುವ ಡೈರೆಕ್ಟ್. ನಮ್ಮ ಜಸ್ಟ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಿದ್ದಾನೆ. ಅವನಿಗೆ ಟಯರ್ಡ್ ಆಯಿತು ಗಾಡಿಯಲ್ಲಿ ಕೂತ್ಕೊಂಡು, ಈಗ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಿದ್ದಾನೆ. ಹೋಗಲ್ಲ? ಓಕೆ ಬಾಯ್, ಇನ್ನು ಶೃಂಗೇರಿಯಲ್ಲಿ ಸಿಗುವ ಡೈರೆಕ್ಟ್. ನಾವು ಪೈನಾಪಲ್ ತಗೊಂಡ್ವಿ. ಯಶ್ವಿತ್ ಇಲ್ಲಿ ಎಂಟ್ರಿ ಆಗುವಾಗ ನಂಬರ್ ಎಂಟ್ರಿ ಮಾಡಲಿಕ್ಕಿದೆ ಅಲ್ಲ, ಗಾಡಿದ್ದು ನಂಬರ್ ಎಂಟ್ರಿ ಮಾಡಲಿಕ್ಕಿದೆ. ಸೊ ನಾವಿಲ್ಲಿ 1 ಮಿನಿಟ್ ಬಾಬಾ, ಎಂಟ್ರಿ ಆಗುವ ನಂಬರ್ ಎಂಟ್ರಿ ಮಾಡಲಿಕ್ಕಿದೆ. ಸೊ ಇವರು ನಂಬರ್ ಎಂಟ್ರಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ಸೊ ನಾವಿಲ್ಲಿ ವೆಯ್ಟ್ ಮಾಡ್ತಿದ್ದೇವೆ. ಜಸ್ಟಿಗೆ ಈಗ ಡಾಡನೊಟ್ಟಿಗೆ ಹೋಗ್ಬೇಕಂತೆ. ಸೊ ಶೃಂಗೇರಿಗೆ ಎಂಟ್ರಿ ಆಗುವಾಗ ಇದು ಪಾಸ್ ತಗೊಳ್ಬೇಕು. ಇಲ್ಲಿ ಚೆಕ್ ಪೋಸ್ಟಲ್ಲಿ ಪಾಸ್ ಕೊಡ್ತಾರೆ. ಇದು ರಿಟರ್ನ್ ಬರುವಾಗ ಅಲ್ಲಿ ಚೆಕ್ ಪೋಸ್ಟಲ್ಲಿ ಇದನ್ನು ಅಲ್ಲಿ ಕೊಟ್ಟು ಅಲ್ಲಿಂದ ಇನ್ನೊಂದು ಪಾಸ್ ಕೊಡ್ತಾರೆ. ಅದು ರಿಟರ್ನ್ ಬರುವಾಗ ಇಲ್ಲಿ ಕೊಡಬೇಕು. ಮತ್ತು 40 ಸ್ಪೀಡಲ್ಲಿ ಇರಬೇಕಂತೆ. 1.5 ಅವರಲ್ಲಿ 40 ಸ್ಪೀಡಲ್ಲಿ ಇರಬೇಕು. ಅದಕ್ಕಿಂತ ಜಾಸ್ತಿ ಆದರೂ ಕೂಡ 200 ರೂಪಾಯಿ ಫೈನ್, ಕಡಿಮೆ ಆದರೂ ಕೂಡ 200 ರೂಪಾಯಿ ಫೈನ್ ಅಂತೆ. ಸೊ ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟರು ನಮಗೆ, ನೀವು ಸಹ ಫಾಲೋ ಮಾಡಿ. ಬಂದಮೇಲೆ ಈಗ ಮಳೆ ಸ್ಟಾರ್ಟ್ ಆಯಿತು. ನಮ್ಮ ಪೈನಾಪಲ್ ಇಲ್ಲಿ ವೇಟ್ ಮಾಡ್ತಿದೆ.
ಓಕೆ, ಇನ್ನು ನೋಡುವ. ಒಳ್ಳೆ ವ್ಯೂ ಎಲ್ಲ ಇದ್ರೆ ನಾನು ನಿಮಗೆ ತೋರಿಸ್ತೇನೆ. ವ್ಯೂ ತುಂಬಾ ಒಳ್ಳೇದಿದೆ. ಮಾತ್ರ ನಮಗೆ ಕಾಡಿನ ಒಳಗಡೆ ಹೋದಾಗ ಆಗ್ತುಂಟು. ನಮ್ದೇ ಕಾರು, ಎದುರು ಸೈಡ್ ಒಂದು ಕಾರ್ ಸಹ ಕಾಣ್ತಿಲ್ಲ, ಬ್ಯಾಕ್ ಸೈಡ್ ಸಹ ಇಲ್ಲ. ಬಟ್ ತುಂಬಾ ಒಳ್ಳೇದಾಗ್ತಿದೆ. ನಾವಂತೂ AC ಆಫ್ ಮಾಡಿ ಹೊರಗಿದ್ದ ನ್ಯಾಚುರಲ್ ಗಾಳಿ ತಕೊಂಡು ಹೋಗ್ತಿದ್ದೇವೆ. ಈಗ ಒಂದು ಕಾರ್ ಕಾಣಿತು. ಈಗ ನಾನು ಹೇಳಿದ್ದು ಕೇಳಿದ್ದೇನೆ. ಅದಕ್ಕೆ ಮಳೆ ಜೋರು ಬಂತು. ಈಗ ಇಲ್ಲಿ ಬರುವವರು ತುಂಬಾ ಓವರ್ ಸ್ಪೀಡಲ್ಲಿ ಮತ್ತೆ ಓವರ್ಟೇಕ್ ಎಲ್ಲ ಮಾಡ್ಕೊಂಡು ಹೋಗಬೇಡಿ. ತುಂಬಾ ಕೇರ್ಫುಲ್ ಆಗಿ ಡ್ರೈವ್ ಮಾಡಿ. ಮಳೆ ಸಹ ಈಗ ಜೋರು ಬರ್ತಾ ಉಂಟು ಇಲ್ಲಿ. ಶೃಂಗೇರಿ ರೀಚ್ ಆದ್ವಿ. ಈಗ ಹೋಗ್ತಿದ್ದೇವೆ. ಈಗ ಮಳೆ ಬರ್ತುಂಟು, ಬಿಸಿಲಲ್ಲಿ ಮಳೆ ಬರ್ತುಂಟು ಈಗ ಇಲ್ಲಿ. ನಿಮಗೆ ನೋಡಿ ಅಲ್ಲಿ ರೈನ್ಬೋ ಕಾಣ್ತಿರ್ಬೋದು. ರೈನ್ಬೋ. ಈ ಕಡೆ ರಿವರ್ ಇದೆ. ಇಲ್ಲಿ ಫಸ್ಟಿಗೆ ಫಿಶ್ಗೆ ಮಂಡಕ್ಕಿ ಇಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಮಂಡಕ್ಕಿ ಹಾಕ್ಲಿಕ್ಕಿತ್ತು, ಬಟ್ ಈಗ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಹೋಗ್ಲಿಕ್ಕಿಲ್ಲ. ಸೊ ನಾವೀಗ ಮಂಡಕ್ಕಿ, ನಾವು ಕುರ್ಲೆ ಹೇಳ್ತೇವೆ, ಮನೆಗೆ ಹೋಗಿ ಚರ್ಮಣಿ ಮಾಡಿ ತಿಂತೇವೆ. ಅದೇ ಇನ್ನು ಎಂತ ಮಾಡುದು, ಮಂಡಕ್ಕಿಯನ್ನು ಚರ್ಮಣಿ ಮಾಡಿ ತಿನ್ನುದಾ? ಇನ್ನು ಚರ್ಮಣಿ ಮಾಡಿ ತಿನ್ನುದಂತೆ. ಈಗ ಅಲೌಡ್ ಇಲ್ಲ ಕೆಳಗಡೆ ಹೋಗ್ಲಿಕ್ಕೆ. ಮತ್ತೆ ನೀರು ಸಹ ತುಂಬ ಇದೆ, ಸುಳಿ ಎಲ್ಲ ಇದೆ ಮಿಡ್ಲಲ್ಲಿ. ಸೊ ಅದಕ್ಕಿರ್ಬೇಕು, ಅಲೌಡ್ ಇಲ್ಲ ಹೋಗ್ಲಿಕ್ಕೆ. ಶೃಂಗೇರಿ ಒಳಗಡೆ ಬಂದ್ವಿ, ದೇವರ ದರ್ಶನ ಆಯಿತು. ಒಳಗಡೆ ಅಲೌಡ್ ಇಲ್ಲ ಫೋಟೋ ತೆಗಿಲಿಕ್ಕೆ. ಸೊ ಸರಿ ಸಹ ಅಲ್ಲ ದೇವಸ್ಥಾನದ ಒಳಗಡೆ ವಿಡಿಯೋ ತೆಗೆಯೋದು ಹಾಕಿದ ಮೇಲೆ. ಸೊ ನಾನು ತೆಗಿಲಿಲ್ಲ ಒಳಗಡೆ, ಹೊರಗಡೆಯಿಂದಲೇ ತೋರಿಸ್ತಿದ್ದೇನೆ ನಿಮಗೆ. ನೋಡಿ, ನಮ್ಮದು ಈಗ ಕ್ಲೋಸ್ ಆಯಿತು, ನಮ್ಮದು ದರ್ಶನ ಎಲ್ಲ ಆಯಿತು. ಒಳಗಡೆ ಹೋಗಿ
ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿದ್ದೆಲ್ಲ ಜೋಡಿಸಿಟ್ಟಿದ್ದಾರೆ. ಊಟದ ತಟ್ಟೆ ತುಂಬ ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಮತ್ತು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದೆ ಇಲ್ಲಿ. ಒಳ್ಳೆದುಂಟು ಸೀನ್ ಇಲ್ಲಿದ್ದು. ತುಂಬ ಕೋಲ್ಡ್ ಸೈಡ್ ಇಲ್ಲಿ, ಕೋಲ್ಡ್ ಇದೆ. ತೂಗು ಸೇತುವೆ ಉಯ್ಯಾಲೆ ಆಗಿ ತೂಗ್ತಾ ಉಂಟು ಇಲ್ಲಿ. ನಾವು ಇಲ್ಲಿ ಒಂದು ತೂಗು ಸೇತುವೆ ಇದೆ, ಅಲ್ಲಿಗೆ ಹೋಗ್ತಿದ್ದೇವೆ ಈಗ. ಮುಲ್ಪತ್ತ ಅಂದು ಮುಲೈ ತೋಚು ಮುಲ್ಪತ್ತತೆ. ಹಾಯ್ ಜಚ್ಚು. ಶೃಂಗೇರಿಗೆ ಹೋಗಿ ಬಂದ್ವಿ. ಈಗ ನಾವು ಇಲ್ಲಿ ಅತ್ತೂರು ಚರ್ಚಿಗೆ ಬಂದಿದ್ದೇವೆ. ಒಳಗಡೆ ಹೋಗಿ ಪ್ರೇ ಮಾಡಿ ಬಂದ್ವಿ. ಇದು ತುಂಬ ಫೇಮಸ್ ಇಲ್ಲಿ. ಎಲ್ಲರೂ ಸಹ ಯಾವ ಧರ್ಮ ಅಂತಿಲ್ಲ, ಎಲ್ಲ ಧರ್ಮದವರು ಸಹ ಇಲ್ಲಿ ಬರ್ತಾರೆ ಇಲ್ಲಿಗೆ. ನಾವು ಸಹ ಬಂದಿದ್ದೇವೆ ಇಲ್ಲಿಗೆ, ಪ್ರೇ ಮಾಡಿ ಆಯಿತು. ಇನ್ನು ನಾವು ಈಗ ವಾಪಸ್ ಹೋಗ್ತಿದ್ದೇವೆ ಇಲ್ಲಿಂದ. ಶೃಂಗೇರಿಗೆ ಹೋಗಿ ಸಹ ಬಂದಾಯಿತು. ಇಲ್ಲಿ ಅತ್ತೂರು ಚರ್ಚಿಗೆ ಸಹ ಬಂದಿದ್ದೇವೆ. ಇನ್ನು ನಾವು ವಾಪಸ್ ಮನೆಗೆ ಹೋಗ್ತಿದ್ದೇವೆ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಆದಷ್ಟು ಶೇರ್ ಮಾಡ್ತೀರಿ. ಇನ್ನು ಯಾರು ಸಹ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು, ಬಾಯ್.